ಹಾಡೋಣ ಹಂಸ ಗೀತೆ ಗಂಗ ಚೆಲ್ಲಿ ಹಾಡಿಯಲ್ಲಿ ಗಂಗು ಚೆಲ್ಲಿ ಮೇಘದಲ್ಲಿ ಗಂಗ ಚೆಲ್ಲಿ ಹಾಡಿಯಲ್ಲಿ ಗಂಗು ಚೆಲ್ಲಿ ಸಿಂಗದ ಕೋಗಿಲೆ ಕುಣಿವಾನವಿಲೆ ಸಿಂಗದ ಕೋಗಿಲೆ ಕುಣಿವಾನವಿಲೆ ಚಿನ್ನ ಹೋಗೋಣ ಬೈ ಲಾ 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 ಸುವರ್ಣ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸಕ್ಕೆ ನಾನು ಹೋಗಿ ಬರ್ತೀನಿ. ಓಕೆ, ಬಾಯ್ ಬಾಯ್. ಜಗನ್ನಾಥ್, ಸುವರ್ಣ, ಸುನೀಲ ಹೋದನೆ? ಹೋಯ್ತು ಬನ್ನಿ. ಆ ಪೀಡೆಯನ್ನು ಕಳಿಸೋರಷ್ಟರಲ್ಲಿ ನನಗೆ ಸಾಕಾಗಿ ಹೋಯ್ತು ಗೊತ್ತಾ. ಸುವರ್ಣ, ಇಷ್ಟಕ್ಕೆ ಆ ಸುನೀಲನ ಜೊತೆ ಸರಸ ಮಾಡೋದು ಸಾಕಾಗಿ ಹೋಯ್ತೆ. ಮುಂದೇನು ಗತಿ? ಮದುವೆ ಆದ ಮೇಲೆ ಯಾವಾಗಲೂ ಅವನ ಜೊತೆನೇ ಇರಬೇಕಾಗುತ್ತದೆ. ಆಗೇನ್ ಮಾಡ್ತೀಯ? ನೀವಿದ್ರೆಲ್ಲ ನನಗೆ ಬೇಜಾರಾದ್ರೆ ಈ ನನ್ನ ಬೇಜಾರಿಗೆ ತಣ್ಣೀರೆದು ನನ್ನೊಂದಿಗೆ ಸಂತೋಷವಿರಲು ಮನಮೋಹರಾಜನಾಗಿ. ಹಾಗಲ್ಲ ಸುವರ್ಣ, ಮದುವೆ ಆದ ನಂತರ ನಾನು ನಿಮ್ಮ ಮನೆಗೆ ಬಂದರೆ? ಅಂದರೆ ಸುವರ್ಣ, ನೀ ಕೈ ಹಿಡಿದು ಹೋಗುತ್ತಿರುವ ಆ ಸುನೀಲನ ಮನೆಯಲ್ಲಿ ಆತನ ತಂದೆ, ಅಣ್ಣ, ಅತ್ತಿಗೆ, ಮೇಲಾಗಿ ಕಾಳ ಸರ್ಪದಂತೆ ಸೇಡು ಇಟ್ಟುಕೊಂಡ ಅವನ ತಮ್ಮ ಬಸವರಾಜನಿದ್ದಾನೆ. ಆಗ ನಾನು ಆ ಮನೆಗೆ ಪ್ರವೇಶಿಸಿದರೆ ಅವರು ನನ್ನನ್ನು ಸುಮ್ಮನೆ ಬಿಡುತ್ತಾರೆ? ಏನ್ರಿ ಮಾಡ್ತಾರೆ?
ಗಂಡಸೆಂಬ ಈ ಗೋಲಿಗುಂಡ ನನ್ನ ಕೈವಶವಾಗಿರುವಾಗ ಅವರು ನಿಮ್ಮನ್ನೇನು ಮಾಡಲು ಸಾಧ್ಯವಿಲ್ಲ. ಯಾಕಂದ್ರೆ ಈಗಾಗಲೇ ಆ ನನ್ನ ಗಂಡನಾಗುವ ಷಂಡನ ತಲೆಯಲ್ಲಿ, ಅವರ ಅಣ್ಣ ಅತ್ತಿಗೆಯರ ತಲೆಯಲ್ಲಿ ವಿಷ ಬೀಜವನ್ನು ಬಿತ್ತಿ ಮನೆ ಬಿಟ್ಟು ಹೊರ ಹಾಕಬೇಕೆನ್ನುವುದೇ ನನ್ನ ಸಂಚಾಗಿದೆ. ಆ ನಿಮ್ಮನ್ನು ಮನೆ ಬಿಟ್ಟು ಹೊರ ಹಾಕಿದ್ರೆ ಆ ಮನೆಗೆ ನಾನು ನೀನು ರಾಜರಾಣಿಯಾಗಿ ಮೆರೆಯಬಹುದು. ನೋಡುವರ ಕಣ್ಣಿಗೆ ಅಣ್ಣ ತಂಗಿ, ಅಂತರಂಗದಲ್ಲಿ ಪ್ರೇಯಸಿಗಳಾಗಿ. ಇದೇ ಪ್ಲಾನ್ ಅನ್ನ ನಿನಗೆ ಬೋಧಿಸಲು ಬಂದಾಗ ನೀನೇ ಬೋಧಿಸಿಬಿಟ್ಟೆ ಆ ರಾಮಜ್ಜನ ಮನೆತನದ ಇತಿಹಾಸ. ಎಷ್ಟೇ ಆದ್ರೂ ನಾ ನಿಮ್ಮ ಕೈಯಲ್ಲಿ ಪಳೆದ ಹಕ್ಕಿ ಅಲ್ವಾ? ಸುವರ್ಣ, ನಾಳೆ ನಿನ್ನ ಕೃತಕ ಮದುವೆ. ತಾವಿರುವಾಗ ನನಗೆ ಯಾವುದೂ ಚಿಂತೆ ಇಲ್ಲ. ನಿಮ್ಮಿಚ್ಛೆ ನನಗೆ ಸರ್ವ ಇಚ್ಛೆ. ಹಾ ಸುವರ್ಣ, ನೀನು ನಡೆ, ನನಗೆ ಸ್ವಲ್ಪ ಕೆಲಸವಿದೆ, ಮುಗಿಸಿಕೊಂಡು ಅರ್ಜೆಂಟ್ ಆಗಿ ಬರುವೆ. ನಾನಿನ್ನು ಬರ್ತೀನಿ. ಬಾಯ್. ಸುವರ್ಣ, ಸ್ವರ್ಗಲೋಕದ ಅಪ್ಸರೆ. ನಿನ್ನ ಇಚ್ಛೆ ನನ್ನ ಸರ್ವಿಚ್ಛೆ. ಸುಂದರವಾಗಿದೆ ಇವಳ ಮಾತಿನ ಅರ್ಥ. ಸುವರ್ಣ, ಸ್ವರ್ಗಲೋಕದ ಅಪ್ಸರೆ ನೀನೆಂದು ಹೇಳಿದ ಕೂಡಲೇ ಶರಗು ಹಾಸುವ ಸೂಳೆಯಾಗಿ ಅದು ನನ್ನ ಮೇಲಿನ ಆಸೆ, ಅದು ಮತ್ತೊಬ್ಬನ ಮನದಿಯಾಗಿ ಅದು ನಿನ್ನ ಭ್ರಮೆ ಮಾತ್ರ. ಸುಂದರವಾಗಿ ಕಾಣುವ ಹೆಣ್ಣುಗಳ ಶೀಲದೊಂದಿಗೆ ಚಕ್ಕಂದವಾಡುವುದೊಂದೇ ಈ ಜಗನ್ನಾಥನ ಅಭ್ಯಾಸವಾಗಿರುವಾಗ ನೀನಾವಲಕ್ಕ ಹಳೆ ಬಯಸಿದ ಹಣ್ಣಾದ ನಿನ್ನೊಂದಿಗೆ ಕಾಲ ಹಾಕುವುದು ಇನ್ನು ಮುಂದೆ ಬರೀ ಹಣಕ್ಕಾಗಿ. ಹೌದು, ನಾಳೆ ಸುನಿಲ ಮತ್ತು ಸುವರ್ಣಳ ಮದುವೆ ಆದ ಮೇಲೆ ಇವಳನ್ನ ಹಣ ಹೀರಿಕೊಂಡು ಆ ಸಂಸಾರವನ್ನು ಒಡೆದು ಹಾಕುವೆ ಮಿಂಚಿನ ವೇಗದಲ್ಲಿ ಮತ್ತೊಂದು ಊರಿಗೆ. ಆಗ ಸುವರ್ಣ ಬೀದಿಯ ಬಸವೆಯಾಗಿ ಜೀವನ ಪರ್ಯಂತ ಒದ್ದಾಡಿ ಒದ್ದಾಡಿ ಸಾಯಲೇಬೇಕು. ಅವಳನ್ನು ಬರಲು ಹಠ ಹಿಡಿದಿದ್ದೆ, ಆದರೆ ಅವಳನ್ನು ಎತ್ತುವೆ ಈ ಭೂಲೋಕದಿಂದ.